ನಮಸ್ಕಾರ, ದೇಶ ಪ್ರದೇಶಕ್ಕೆ ಸ್ವಾಗತ. ನಾನು ಹೇಮಕುಮಾರ್. ಪೊಲೀಸರ ಕರ್ತವ್ಯವನ್ನು ಅಡ್ಡಿಪಡಿಸಿದ ಅನ್ನುವಂಥ ಕಾರಣಕ್ಕಾಗಿ ಅಥವಾ ಆ ಆರೋಪದ ಮೇಲೆ ಹೋರಾಟಗಾರ ಪುನೀತ್ ಕೆರೆಹಳ್ಳಿಗೆ 14 ದಿನ ನ್ಯಾಯಾಂಗ ಬಂಧನ ನೀಡಲಾಗಿದೆ. 5ನೇ ACJM ಕೋರ್ಟ್ ಜಡ್ಜ್ ವಿನಯ್ ಕುಮಾರ್ ಕೊಟ್ಟಿರುವಂಥ ಆದೇಶ ಇದು. ಸೋಮವಾರ ಪುನೀತ್ ಕೆರೆಹಳ್ಳಿ ಜಾಮೀನು ಅರ್ಜಿ ವಿಚಾರಣೆ ಆಗತ್ತೆ, ನಾಳೆ ಸಂಡೇ ಬೇರೆ. ಸೊ ಪರಪ್ಪನ ಅಗ್ರಹಾರ ಜೈಲಿಗೆ ಪುನೀತ್ ಕೆರೆಹಳ್ಳಿಯನ್ನ ಪೊಲೀಸ್ನವರು ಕೂಡ ಕರೆದುಕೊಂಡು ಹೋಗ್ತಾ ಇದ್ದಾರೆ. ಕಾಟನ್ಪೇಟೆ ಪೊಲೀಸರಿಂದ ಪರಪ್ಪನ ಅಗ್ರಹಾರ ಜೈಲಿಗೆ ಈಗ ಶಿಫ್ಟ್ ಆಗ್ತಾ ಇರುವಂಥದ್ದು. ಪುನೀತ್ ಕೆರೆಹಳ್ಳಿ ಮೇಲೆ ಆಗಿರುವಂಥ ಕೇಸ್ ಏನು ಅಂತಂದ್ರೆ, ಅಲ್ಲಿ ಏನು ಸಮಸ್ಯೆ ಇದೆ, ಆ ರೈಲ್ವೆ ಸ್ಟೇಷನಲ್ಲಿ ಕುರಿ ಮಾಂಸದ ಬದಲಾಗಿ ನಾಯಿ ಮಾಂಸ ತರಲಾಗಿದೆ ಅನ್ನುವಂಥ ಆರೋಪ ಇತ್ತು. ಅಲ್ಲಿ ಅವ್ರು ಹೋಗಿದ್ರು, ಪುನೀತ್ ಕೆರೆಹಳ್ಳಿ ಹೋಗಿದ್ರು, ಚೆಕ್ ಮಾಡೋದಕ್ಕೆ ಪ್ರಯತ್ನ ಮಾಡಿದರು. ಈಗ ದೂರನ್ನು ಕೊಟ್ಟಿದ್ದವರು ಪುನೀತ್ ಕೆರೆಹಳ್ಳಿ ಆ್ಯಂಡ್ ಟೀಮ್, ಅವರ ಮೇಲೆ ಆಗಿದೆ ಸಮಸ್ಯೆ ಇದೆ ಅಂತೇಳಿ ಸಮಸ್ಯೆಯನ್ನು ಹೇಳ್ಕೊಂಡಿದ್ದವರ ವಿರುದ್ಧ ಈಗ FIR ಆಗತ್ತೆ. 14 ದಿನ ನ್ಯಾಯಾಂಗ ಬಂಧನ ವಿಧಿಸಲಾಗಿದೆ. 5ನೇ ACJM ಕೋರ್ಟ್ ಜಡ್ಜ್ ವಿನಯ್ ಕುಮಾರ್ ಕೊಟ್ಟಿರುವಂಥ ಆದೇಶ ಇದು. ಇದು ಯಾವ ರೀತಿ ಆದೇಶ ಗೊತ್ತಿಲ್ಲ. ಇಲ್ಲಿ ಈ ಪ್ರಕರಣದಲ್ಲಿ ಯಾರ ಬಗ್ಗೆ ವಿಚಾರಣೆ ಮಾಡಬೇಕು, ಯಾರನ್ನು ಅರೆಸ್ಟ್ ಮಾಡಬೇಕು ಅನ್ನೋದನ್ನು ಮರೆತಿದ್ದಾರೆ. ಪುನೀತ್ ಕೆರೆಹಳ್ಳಿ ಸಮಸ್ಯೆ ಇದೆ ಅಂತ ಹೋಗಿದ್ರು. ಈ ಮಾಂಸ ವಿಚಾರವಾಗಿ ಈ ಪ್ರಕರಣ ಏನಾಯ್ತಲ್ಲ ನಿನ್ನೆ ನೈಟು, ಅದು 6 ತಿಂಗಳಿಂದ ಹೋರಾಟವನ್ನು ಮಾಡ್ಕೊಂಡು ಬರ್ತಾ ಇರೋದು ಮುಸ್ಲಿಂ ಅವರೇ, ಮುಸ್ಲಿಂ ವ್ಯಾಪಾರಿಗಳೇ, ಹಿಂದೂಗಳು ಅಲ್ಲ. ಆದರೆ ಇಲ್ಲಿ ಪುನೀತ್ ಕೆರೆಹಳ್ಳಿಗೆ ಪೊಲೀಸರ ಕರ್ತವ್ಯವನ್ನು ಅಡ್ಡಿಪಡಿಸಿದ ಅನ್ನುವಂಥ ಕಾರಣವನ್ನು ಇಟ್ಟು ಈಗ 14 ದಿನಗಳ ಕಾಲ ನ್ಯಾಯಾಂಗ ಬಂಧನವನ್ನು ವಿಧಿಸಲಾಗಿದೆ. ಇದು ಎಲ್ಲೆಲ್ಲೋ ಹೋಗುತ್ತೆ, ಇದು ಯಾವುದಿದು? ಪೊಲೀಸರನ್ನು ಅಡ್ಡಿಪಡಿಸಿದ್ದು ಅಬ್ದುಲ್ ರಜಾಕ್, ಅಲ್ಲಿ ಯಾವುದೇ ಕಾರಣಕ್ಕೂ ಕೂಡ ಓಪನ್ ಮಾಡಲಿಕ್ಕೆ ಬಿಡೋದಿಲ್ಲ ಅಂತೇಳಿ ಹಠ ಹಿಡಿದಿದ್ದು ಅಬ್ದುಲ್ ರಜಾಕ್. ಆತನ ಮೇಲೆ FIR ಇಲ್ಲ, ಆತನನ್ನು ಕರೆಸಿ ವಿಚಾರಣೆ ಮಾಡಿಲ್ಲ. ಇದು ಯಾವುದಿದು? ನ್ಯಾಯ ಬೇಕು, ಸಮಸ್ಯೆ ಇದೆ ಅಂತ ಹೇಳಿ ಹೋದವರ ಮೇಲೆ FIR ಹಾಕಿ ಅವ್ರನ್ನ ಅರೆಸ್ಟ್ ಮಾಡ್ತೀರಾ ಅಂತ ಹೇಳಿದ್ರೆ ಇದು ಯಾವ ನ್ಯಾಯ ಇದು? 14 ದಿನ ಪುನೀತ್ ಕೆರೆಹಳ್ಳಿಗೆ 14 ದಿನ ನ್ಯಾಯಾಂಗ ಬಂಧನ ನೀಡಲಾಗಿದೆ. ಕಾಟನ್ಪೇಟೆ ಪೊಲೀಸರ ಕರ್ತವ್ಯವನ್ನು ಅಡ್ಡಿಪಡಿಸಿದ ಅನ್ನುವಂಥ ಕಾರಣ. ಜಿ ಕನ್ನಡ ನ್ಯೂಸ್ ಈಗ ನಿಮ್ಮ ಮನೆಯಲ್ಲೇ ನೋಡಿ, ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ ಕೇಬಲ್ 51, GTPL 17, ಅಭಿಷೇಕ್ ಕೇಬಲ್ಸ್ 821, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ 51, ಶ್ರೀ ಬಸವೇಶ್ವರ ನಂಬರ್ 60, ವಿನಾಯಕ ಡಿಜಿಟಲ್ ನಂಬರ್ 53, ಇನ್ ಡಿಜಿಟಲ್ ನಂಬರ್ 896. ನಿಮ್ಮಿಷ್ಟದ ಜಿ ಕನ್ನಡ ನ್ಯೂಸ್ ನೋಡಿ ಆನಂದಿಸಿ.